Namaste, dear learners. I welcome you all to our series of video lessons. Today we will discuss a poem called Don't Quit. The poem is written by one of the best known American poets called Edgar Allan Guest. ಎಡ್ಗರ್ ಅಲೆನ್ ಗೆಸ್ಟ್ ಅನ್ನುವಂತಹ ಅಮೇರಿಕಾ ದೇಶದ ಒಬ್ಬ ಕವಿ ಈ ಕವಿತೆಯನ್ನು ಬರೆದಿದ್ದಾನೆ. ಕವಿತೆಯ ಶೀರ್ಷಿಕೆ ಡೋಂಟ್ ಕ್ವಿಟ್. ವಿ ವಿಲ್ ರೀಡ್ ದ ಪೋಯಮ್. ವೆನ್ ಥಿಂಗ್ಸ್ ಗೋ ರಾಂಗ್ ಆಸ್ ದೇ ಸಮ್ಟೈಮ್ಸ್ ವಿಲ್, ವೆನ್ ದ ರೋಡ್ ಯು ಆರ್ ಟ್ರಡ್ಜಿಂಗ್ ಸೀಮ್ಸ್ ಆಲ್ ಅಪ್ ಹಿಲ್, when the funds are low and the debts are high and you want to smile but you have to sigh, where care is pressing you down a bit, rest if you must but don't you quit, is the first stanza of the poem. In the first stanza, the poet talks how we should take the things in our life. We should not take the problems, or we should not take the problems very seriously. That's what the poet intends to tell us. He says, when things go wrong. When things go wrong means when the things which we are doing seems impossible. ಈ ಕೆಲಸ ನನ್ನಿಂದ ಆಗುವುದಿಲ್ಲ ಅನ್ನುವಂತಹ ಭಾವನೆ ನಮ್ಮಲ್ಲಿ ಮೂಡಿದಾಗ, and that is very quite common, he says, as they sometimes will. It is quite common. When the road you are trudging seems all uphill. ಯಾವಾಗ ನಾವು ನಡೆಯುತ್ತಿರುವಂತಹ ಹಾದಿ ಒಂದು ಕಡಿದಾದಂತಹ ಹಾದಿ ಅಂತ ನಮಗೆ ಅನಿಸ್ತದೆ, ಯಾವಾಗ ಈ ದಾರಿಯಲ್ಲಿ ನಾನು ನಡೆಯುವುದಕ್ಕೆ ಸಾಧ್ಯ ಇಲ್ಲ ಅಂತ ನಮ್ಮ ಮನಸ್ಸಿನಲ್ಲಿ ಭಾವನೆಗಳು ಬರುವುದಕ್ಕೆ ಪ್ರಾರಂಭ ಆಗ್ತವೆ, ಅಂಥ ಸಮಯದಲ್ಲಿ ಹಿಂಜರಿಯಬೇಡ, ಡೋಂಟ್ ಕ್ವಿಟ್ ಅಂತ ಕವಿ ಹೇಳ್ತಾರೆ. ಆ್ಯಂಡ್ ಯು ವಾಂಟ್ ಟು ಸ್ಮೈಲ್ ವೆನ್ ದ ಫಂಡ್ಸ್ ಆರ್ ಲೋ ಆ್ಯಂಡ್ ದ ಡೆಟ್ಸ್ ಆರ್ ಹೈ, ವೆನ್ ಯು ಡೋಂಟ್ ಹ್ಯಾವ್ ಅ ಸಿಂಗಲ್ ರುಪಿ ಇನ್ ಯುವರ್ ಪಾಕೆಟ್ ಆ್ಯಂಡ್ ವೆನ್ ಯು ಆರ್ ಇನ್ ಹೈ ಡೆಟ್ಸ್. ನಿನ್ನ ಹತ್ತಿರ ಒಂದೇ ಒಂದು ರೂಪಾಯಿ ದುಡ್ಡು ಇಲ್ಲದೇ ಇದ್ದರೂ ಪರವಾಗಿಲ್ಲ, ಮತ್ತು ನೀನು ಮಾಡಿರುವಂತಹ ಸಾಲಗಳು ಬಹಳಷ್ಟು ಇದ್ದರೂ ಪರವಾಗಿಲ್ಲ, ಡೋಂಟ್ ಕ್ವಿಟ್, ಹಿ ಸೇಸ್. ಆ್ಯಂಡ್ ಯು ವಾಂಟ್ ಟು ಸ್ಮೈಲ್ ಬಟ್ ಯು ಹ್ಯಾವ್ ಟು ಸಾಯ್. ಯು ವಾಂಟ್ ಟು ಸ್ಮೈಲ್ ಇವನ್ ಇನ್ such a situation, such a dire situation. If you want to smile, just give a smile, the poet says. ಈ ಎಂಥ ಕಷ್ಟ ಬಂದಾಗೂ ಕೂಡ ನಗುವನ್ನು ಮರೆಯಬೇಡ್ರಿ. ಒಂದು ನಗು ಎಂತಹ ಕಷ್ಟಗಳನ್ನಾದರೂ ಕೂಡ ಪರಿಹರಿಸುವಂತಹ ಶಕ್ತಿಯನ್ನು ನಿಮ್ಮಲ್ಲಿ ತುಂಬುತ್ತದೆ ಅಂತ ಕವಿಗಳು ಹೇಳುತ್ತಾರೆ. ವೆನ್ ಕೇರ್ ಈಸ್ ಪ್ರೆಸ್ಸಿಂಗ್ ಯು ಡೌನ್ ಅ ಬಿಟ್, ರೆಸ್ಟ್ ಇಫ್ ಯು ಮಸ್ಟ್ ಬಟ್ ಡೋಂಟ್ ಯು ಕ್ವಿಟ್. ಹಿ ಸೇಸ್, ಇಫ್ ಯು ಆರ್ ಫೀಲಿಂಗ್ ವೆರಿ ಪ್ರೆಷರೈಸ್ಡ್, ಇಫ್ ಯು ಆರ್ ಫೀಲಿಂಗ್ ಅ ಹೈ ಪ್ರೆಷರ್ ಆನ್ ಯುವರ್ ಶೋಲ್ಡರ್, ನಿಮಗೆ ಬಹಳಷ್ಟು ಪ್ರೆಷರ್ ಆಗ್ತಾ ಇದೆ, ನಿಮಗೆ ನನ್ನಿಂದ ಈ ಕೆಲಸ ಸಾಧ್ಯ ಇಲ್ಲಪ್ಪ ಅಂತ ಅನ್ನಿಸ್ತಾ ಇದ್ದರೆ, ರೆಸ್ಟ್ ಬಟ್ ಡೋಂಟ್ ಯು ಕ್ವಿಟ್, ಹಿ ಸೇಸ್. ನಮಗೆ ಸಾಧ್ಯವೇ ಇಲ್ಲ ಅಂತ ಅನಿಸಿದಾಗ ಸ್ವಲ್ಪ ರೆಸ್ಟನ್ನು ಮಾಡಿರಿ, ಆದರೆ ಬಿಟ್ಟು ಬಿಡುವುದಕ್ಕೆ ಹೋಗಬೇಡ್ರಿ ಅಂತ ಕವಿಗಳು ಹೇಳ್ತಾರೆ. ಲೈಫ್ ಈಸ್ ಕ್ವಿಯರ್ ವಿತ್ ಇಟ್ಸ್ ಟ್ವಿಸ್ಟ್ಸ್ ಆ್ಯಂಡ್ ಇಟ್ಸ್ ಟರ್ನ್ಸ್, ಆ್ಯಸ್ ಎವ್ರಿ ಒನ್ ಆಫ್ ಅಸ್ ಸಮಟೈಮ್ಸ್ ಲರ್ನ್ಸ್. ಹಿ ಸೇಸ್, ಲೈಫ್ ಈಸ್ ವೆರಿ ಕ್ವೀರ್, ಲೈಫ್ ಈಸ್ ವೆರಿ ಸ್ಟ್ರೇಂಜ್. QUEER, ಕ್ವಿಯರ್ ಅಂತಂದರೆ ಸ್ಟ್ರೇಂಜ್. ಜೀವನ ಅನ್ನೋದು ಒಂದು ವಿಚಿತ್ರವಾದಂತಹ ಪ್ರವಾಸ. ಈ ಪ್ರವಾಸದಲ್ಲಿ ಟ್ವಿಸ್ಟ್ಸ್ ಇರ್ತವೆ, ತಿರುವುಗಳು ಇರ್ತವೆ, ಅನಂತರ ಅಪ್ಸ್ ಆ್ಯಂಡ್ ಡೌನ್ಸ್ ವಿಲ್ ಬಿ ದೇರ್, ಹಿ ಸೇಸ್, ಆ್ಯಸ್ ಎವ್ರಿ ಒನ್ ಆಫ್ ಅಸ್ ಸಮಟೈಮ್ಸ್ ಲರ್ನ್ಸ್. ವಿ ಲರ್ನ್ ಅಬೌಟ್ ದ ಟ್ವಿಸ್ಟ್ಸ್ ಆ್ಯಂಡ್ ಟರ್ನ್ಸ್, ಅಪ್ಸ್ ಆ್ಯಂಡ್ ಡೌನ್ಸ್ ವೆನ್ ವಿ ಎನ್ಕೌಂಟರ್ ದೆಮ್. ನಾವು ಒಂದು ದಾರಿಯಲ್ಲಿ ನಡೆಯುತ್ತಿರುವಾಗ ಮಾತ್ರ ಆ ದಾರಿಯಲ್ಲಿರುವಂತಹ ಕಲ್ಲು ಮುಳ್ಳುಗಳನ್ನು ನೋಡಬಹುದು ಅಥವಾ ಕಲ್ಲು ಮುಳ್ಳುಗಳನ್ನು ಎದುರಿಸಬಹುದು. ಆ ದಾರಿಯಲ್ಲಿ ನಡೆಯುವುದನ್ನೇ ಬಿಟ್ಟುಬಿಟ್ರೆ ವಿ ವಿಲ್ ನಾಟ್ ಕಮ್ ಅಕ್ರಾಸ್ ಟು ಸಚ್ ಪ್ರಾಬ್ಲಮ್ಸ್, ಹಿ ಸೇಸ್. ಆ್ಯಂಡ್ ಮೆನಿ ಅ ಫೇಲ್ಯೂರ್ ಟರ್ನ್ಸ್ ಅಬೌಟ್ ವೆನ್ ದೇ ಮೈಟ್ ಹ್ಯಾವ್ ವನ್. Every time
we feel that we are about to win, about to get success in the things which we are doing. ನಾವು ಒಂದು ಕೆಲಸವನ್ನು ಮಾಡುವಂಥ ಸಮಯದಲ್ಲಿ ಇನ್ನೇನು ಈ ಕೆಲಸ ಮುಗಿದು ಹೋಯ್ತಪ್ಪ ಅನ್ನುವಂಥ ಸಮಯದಲ್ಲಿಯೇ ಸೋಲಾಗುವಂತಹ ಸಂಭವ ಇರ್ತದೆ. ವಿ ಮೇ ಕಮ್ ಅಕ್ರಾಸ್ ಟು ಫೇಲ್ಯೂರ್ ವೆನ್ ವಿ ಆರ್ ಆನ್ ದ ಥ್ರೆಶ್ಹೋಲ್ಡ್ ಆಫ್ ಸಕ್ಸಸ್. ಯಶಸ್ಸಿನ ಬಾಗಿಲಲ್ಲಿ ನಿಂತಾಗ, ಯಶಸ್ಸಿನ ಹೊಸ್ತಿಲಲ್ಲಿ ನಿಂತಾಗೂ ಕೂಡ ಸೋಲನ್ನುವಂಥದ್ದು ಬರಬಹುದು ಅಂತ ಕವಿಗಳು ಹೇಳ್ತಾರೆ. ಹ್ಯಾಡ್ ದೇ ಸ್ಟಕ್ ಇಟ್ ಔಟ್, ಡೋಂಟ್ ಗಿವ್ ಅಪ್, ದೋ ದ ಪೇಸ್ ಸೀಮ್ಸ್ ಸ್ಲೋ, ಯು ಮೇ ಸಕ್ಸೀಡ್ ವಿತ್ ಅನದರ್ ಬ್ಲೋ. ಹಿ ಸೇಸ್ the pace, PAC, pace ಅಂದರೆ ಸ್ಪೀಡ್, ದೋ ಯು ಆರ್ ಗೋಯಿಂಗ್ ಇನ್ ಅ ಸ್ಲೋ ಸ್ಪೀಡ್, ಯು ಆರ್ ಗೋಯಿಂಗ್ ಇನ್ ಅ ಸ್ಲೋ ಮ್ಯಾನರ್, ಡೋಂಟ್ ಕ್ವೆಟ್. ನಿಧಾನವಾಗಿ ಆದರೂ ಪರವಾಗಿಲ್ಲ, ಚಲಿಸ್ತಾ ಇರ್ರಿ. ವಿ ಶುಡ್ ನಾಟ್ ಬಿಕಮ್ ಸ್ಟಗ್ನಂಟ್ ವಾಟರ್, ನಿಂತ ನೀರಾಗಬಾರ್ದು ಮನುಷ್ಯನ ಜೀವನ ಅಂತ ಕವಿಗಳು ಹೇಳ್ತಾರೆ. ಯು ಮೇ ಸಕ್ಸೀಡ್ ವಿತ್ ಅನದರ್ ಬ್ಲೋ. ಒಂದು ಅಟೆಂಪ್ಟ್ನಲ್ಲಿ, ಮೊದಲನೆಯ ಪ್ರಯತ್ನದಲ್ಲಿ ನಾವು ಯಶಸ್ಸನ್ನು ಪಡೆದೇ ಇರಬಹುದು. ಆದರೆ ಮತ್ತೊಮ್ಮೆ ಪ್ರಯತ್ನ ಮಾಡೋಣ, ಮಗದೊಮ್ಮೆ ಪ್ರಯತ್ನ ಮಾಡೋಣ, ಎರಡನೆಯ ಪ್ರಯತ್ನದಲ್ಲಿ ಗೆದ್ದಿಲ್ಲ ಅಂತಂದರೆ ಮೂರನೇ ಪ್ರಯತ್ನದಲ್ಲಾದರೂ ನಾವು ಗೆಲ್ತೇವೆ ಅನ್ನುವಂತಹ ವಿಚಾರವನ್ನು ಕವಿಗಳು ಹೇಳ್ತಾರೆ. ಆಫನ್ ದ ಗೋಲ್ ಈಸ್ ನಿಯರರ್ ದ್ಯಾನ್ ಇಟ್ ಸೀಮ್ಸ್ ಟು ಅ ಪೇಂಟ್ ಆ್ಯಂಡ್ ಫಾಲ್ಟರಿಂಗ್ ಮ್ಯಾನ್. He says the goal which we want to reach is nearer than what it seems to be. He says ನಾವು ಇಟ್ಟುಕೊಂಡಿರುವಂತಹ ಗುರಿ ನಾವು ಅನ್ಕೊಂಡಿರುವುದಕ್ಕಿಂತ ಸಮೀಪನೇ ಇರ್ತದೆ ಅಂತ ಕವಿಗಳು ಹೇಳ್ತಾರೆ. ವೆನ್ ವಿ ಆರ್ ಅಫ್ರೇಡ್ ಆಫ್ ದ ಗೋಲ್, ವೆನ್ ವಿ ಆರ್ ಅಫ್ರೇಡ್ ಆಫ್ ದ ಜರ್ನಿ, ಇಟ್ ಸೀಮ್ಸ್ ವೆರಿ ಫಾರ್. ನಾವು ಹಾಕಿಕೊಂಡಿರುವಂತಹ ಗುರಿ ಒಂದು ಹೆದರಿದಂತಹ ಮನಸ್ಸಿಗೆ, ಭಯಭೀತಗೊಂಡಿರುವಂತಹ ಮನಸ್ಸಿಗೆ ಮತ್ತಷ್ಟು ದೂರ ಆಗಿ ಕಾಣ್ತದೆ. ಬಳಲಿರುವಂತಹ ವ್ಯಕ್ತಿಗೆ, ಪಾಲ್ಟರಿಂಗ್ ಅಂದರೆ ಬಳಲಿದ, ದನಿದ ವ್ಯಕ್ತಿಗೆ, ಬಳಲಿದ ವ್ಯಕ್ತಿಗೆ ಮತ್ತಷ್ಟು ದೂರ ಆಗಿ ಪರಿಣಮಿಸ್ತದೆ. ಹಾಗಾಗಿ ವಿ ಶುಡ್ ನಾಟ್ ಟೇಕ್ ದ್ಯಾಟ್ ಬರ್ಡನ್ ಇನ್ ಟು ಅವರ್ ಹಾರ್ಟ್, ವಿ ಶುಡ್ ನಾಟ್ ಟೇಕ್ ದ್ಯಾಟ್ ಬರ್ಡನ್ ಇನ್ ಟು ಅವರ್ ಮೈಂಡ್. ಆ ಬೇಸರವನ್ನು, ಆ ಪ್ರೆಷರನ್ನು ನಾವು ಮನಸ್ಸಿಗೆ ತೆಗೆದುಕೊಳ್ಳಬಾರ್ದು ಅಂತ ಕವಿಗಳು ಹೇಳ್ತಾರೆ. Often the struggler has given up when he might have captured the victor's cup. ಜಗತ್ತಿನ ಇತಿಹಾಸದ ಪುಟಗಳನ್ನು ತಿರುವಿ ನೋಡಿದಾಗ we have come across to many stories wherein the people who were about to win have lost their aim. ಎಷ್ಟೋ ಜನ ಇನ್ನೇನು ಗೆಲ್ತಾರೆ ಅಂದ್ಕೊಂಡಿರುವಂತಹ ಸಮಯದಲ್ಲಿಯೇ ಸೋತಿರುವಂತಹ ನಿದರ್ಶನಗಳು ಸಾಕಷ್ಟಿದ್ದಾವೆ. ಒಬ್ಬ ವ್ಯಕ್ತಿ, ವಿ ಥಿಂಕ್ ದಟ್ ಅ ಸ್ಟ್ರಗ್ಲರ್, ಯಾವ ವ್ಯಕ್ತಿ ಹೋರಾಟವನ್ನು ಮಾಡ್ತಾನೆ ಅಂಥ ವ್ಯಕ್ತಿ ಇನ್ನೇನು ಗೆಲ್ತಾನೆ ಅಂದ್ಕೊಂಡಿರುವಂತಹ ಸಮಯದಲ್ಲಿಯೇ ಅವನ ಕೈಯಿಂದ ಆ ವಿಜಯದ ಪತಾಕೆ ಜಾರಿ ಹೋಗಿರುತ್ತದೆ. ಅಂತಹ ಘಟನೆಗಳನ್ನು ನಾವು ನೆನಪಿಸ್ಕೊಳ್ಬೇಕು ಅಂತ ಕವಿ ಹೇಳ್ತಾರೆ. ಆ್ಯಂಡ್ ಹೀ ಲರ್ನ್ಡ್ too late when the night came down how close he was to the golden crown. ಹಾಗೂ a person learns it very late that he should have put some more effort to reach his goal. ಅವನು ತಾನು ಹಾಕಿಕೊಂಡಿರುವಂತಹ ಗುರಿಯನ್ನು ಮುಟ್ಟುವುದಕ್ಕೆ ಒಂದು ಎಳ್ಕಾಳಿನಷ್ಟು ಪ್ರಯತ್ನವನ್ನು ಪಟ್ಟಿದ್ದರೆ ಮುಟ್ಟಬಹುದಿತ್ತು ಅಂತ ನಮಗೆ ಯಾವಾಗ ರಿಯಲೈಸ್ ಆಗ್ತದೆ ಅಂತಂದರೆ ವೆನ್ ವಿ ಕಮ್ ಅಕ್ರಾಸ್ ಟು ಫೇಲ್ಯೂರ್. ಸೋತಾಗಲೇ ಜಯಕ್ಕೆ ಇನ್ನೆಷ್ಟು ಡಿಸ್ಟೆನ್ಸ್ ಉಳಿದಿತ್ತು ಅನ್ನುವಂತಹ ವಿಚಾರ ಒಬ್ಬ ಸೋತ ವ್ಯಕ್ತಿಗೆ ಗೊತ್ತಾಗ್ತದೆ ಅಂತ ಕವಿಗಳು ಹೇಳ್ತಾರೆ. ಸಕ್ಸಸ್ ಈಸ್ ಫೇಲ್ಯೂರ್ ಟರ್ನ್ಡ್ ಇನ್ಸೈಡ್ ಔಟ್. He says success and failure are the two faces of the same coin. ಜೀವನದಲ್ಲಿ ಒಂದು ಬಾರಿ ಯಶಸ್ಸನ್ನು ಕಾಣ್ತೇವೆ, ಮತ್ತೊಂದು ಬಾರಿ ಸೋಲನ್ನು ಕಾಣ್ತೇವೆ. ಆದರೆ ಎದೆಗುಂದಬಾರದು ಅಂತ ಕವಿಗಳು ಹೇಳ್ತಾರೆ. ದ ಸಿಲ್ವರ್ ಟಿಂಟ್ ಆಫ್ ದ ಕ್ಲೌಡ್ಸ್ ಆಫ್ ಡೌಟ್ ಆ್ಯಂಡ್ ಯು ನೆವರ್ ಕ್ಯಾನ್ ಟೆಲ್ ಹೌ ಕ್ಲೋಸ್ ಯು ಆರ್. ದ ಸಿಲ್ವರ್ ಟಿಂಟ್ ಬೆಳ್ಳಿಯ ರೀತಿ ಕಾಣುವಂತಹ ಮೋಡಗಳು ಕೂಡ ಕಪ್ಪಗಾಗಿ ಕತ್ತಲನ್ನು ತರಬಹುದು. ದ ಡೌಟ್
which we have in our mind is the reason for all the failures we have come across to in our life. ನಮ್ಮ ಜೀವನದಲ್ಲಿ ನಾವು ಎದುರಿಸಿರುವಂತಹ ಎಲ್ಲ ಸೋಲುಗಳು ಎಲ್ಲಿಂದ ಬಂದಿದ್ವು ಅಂತಂದರೆ ನಮ್ಮಲ್ಲಿರುವಂತಹ ಡೌಟ್, ಕ್ಯಾನ್ ಐ ಬಿ ಅನ್ನುವಂತಹ ಒಂದು ಸಂಶಯದಿಂದಲೇ ಈ ಎಲ್ಲ ಜಗತ್ತಿನಲ್ಲಿ ಎಲ್ಲ ಸೋಲುಗಳು ಆಗಿದ್ದಾವೆ ಅಂತ ಕವಿಗಳು ಹೇಳ್ತಾರೆ. ಇಟ್ ಮೇ ಬಿ ನಿಯರ್ ವೆನ್ ಇಟ್ ಸೀಮ್ಸ್ ಸೋ ಫಾರ್, ದ ಗೋಲ್ ವಿಚ್ ವಿ ಹ್ಯಾವ್ ಇನ್ ಅವರ್ ಮೈಂಡ್ ಸೀಮ್ಸ್ ಟು ಬಿ ವೆರಿ ಫಾರ್, ಬಟ್ ಇನ್ ರಿಯಾಲಿಟಿ ಇಟ್ ಮೈಟ್ ಬಿ ವೆರಿ ಕ್ಲೋಸ್ ಟು ಅಸ್. ನಾವು ಮುಟ್ಟಬೇಕಂದಿರುವಂತಹ ಗುರಿ ಬಹಳ ದೂರ ಇದೆ, ಆ ಗುರಿಯನ್ನು ನಮಗೆ ಮುಟ್ಟುವುದಕ್ಕೆ ಆಗುವುದಿಲ್ಲ ಅನ್ನುವಂತಹ ಭಾವನೆಗಳು ನಮ್ಮ ಮನಸ್ಸಿನಲ್ಲಿ ಬರ್ತವೆ. ಆದರೆ ಆ ಗುರಿ, ನಾವು ಹಾಕಿಕೊಂಡಿರುವಂತಹ ಗುರಿ, ನಮ್ಮ ಡೆಸ್ಟಿನೇಷನ್ ಏನಿದೆ ಅಲ್ಲ, ಅದು ಅಷ್ಟು ದೂರ ಇಲ್ಲ. ಇಟ್ ಈಸ್ ನಿಯರರ್ ದ್ಯಾನ್ ವಾಟ್ ವಿ ಥಿಂಕ್. ನಾವು ಅಂದುಕೊಂಡಿರೋದಕ್ಕಿಂತ ಸಮೀಪನೇ ಇರ್ತದೆ ಅಂತ ಕವಿಗಳು ಹೇಳ್ತಾರೆ. ಸೊ ಸ್ಟಿಕ್ ಟು ದ ಫೈಟ್ ವೆನ್ ಯು ಆರ್ ಹಾರ್ಡೆಸ್ಟ್ ಹಿಟ್. ಸೊ ಸ್ಟಿಕ್ ಟು ದ ಫೈಟ್, ಡೋಂಟ್ ಗಿವ್ ಇಟ್ ಅಪ್. ವಿ ಶುಡ್ ನಾಟ್ ಸ್ಟಾಪ್ ಅವರ್ ಸ್ಟ್ರಗಲ್, ವಿ ಶುಡ್ ನಾಟ್ ಸ್ಟಾಪ್ ಅವರ್ ಫೈಟ್ ಟು ರೀಚ್ ಅವರ್ ಗೋಲ್. ನಾವು ನಮ್ಮ ಗುರಿಯನ್ನು ಮುಟ್ಟುವುದಕ್ಕೆ ಹಾಕಿಕೊಂಡಿರುವಂತಹ ಮಾರ್ಗದಲ್ಲಿ ಎಂತಹ ಕಷ್ಟಗಳೇ ಬಂದರೂ ಕೂಡ ಮುನ್ನಡೀತಾ ಇರಬೇಕು. ಆ ಕಷ್ಟಗಳಿಗೆ ಹೆದರಿ ನಾವು ನಮ್ಮ ಗುರಿಯನ್ನು ಮರೆತು ಬಿಡಬಾರ್ದು ಅಂತ ಕವಿಗಳು ಹೇಳ್ತಾರೆ. ಆ್ಯಂಡ್ ವಿ ಶುಡ್ ಸ್ಟಿಕ್ ಟು ಅವರ್ ಸ್ಟ್ರಗಲ್ ಆ್ಯಂಡ್ ಫೈಟ್. ನಾವು ನಮ್ಮ ಹೋರಾಟ ಮತ್ತು ಹೋರಾಟದ ಮನೋಭಾವನೆಯನ್ನು ಎಂದಿಗೂ ಬಿಡಬಾರ್ದು ಅನ್ನುವಂತಹ ವಿಚಾರಗಳನ್ನು ಕವಿ ಹೇಳ್ತಾನೆ. ವೆನ್ ಯು ಆರ್ ಹಾರ್ಡೆಸ್ಟ್ ಹಿಟ್, ಯಾವಾಗ ನಿಮಗೆ ಜೀವನದಲ್ಲಿ ಬಹಳಷ್ಟು ಕಷ್ಟಗಳು ಬಂದಾವಪ್ಪ, ಐ ಮೇ ನಾಟ್ ಬಿ ಏಬಲ್ ಟು ಗೆಟ್ ಥ್ರೂ ದೀಸ್ ಪ್ರಾಬ್ಲಮ್ಸ್ ಅಂತ ನಿಮ್ಮ ಮನಸ್ಸಿನಲ್ಲಿ ಭಾವನೆ ಬಂದಾಗ ಮತ್ತಷ್ಟು ಗಟ್ಟಿಯಾಗಿ, ಮತ್ತಷ್ಟು ಸ್ಟ್ರಾಂಗ್ ಆಗಿ ಆ ತೊಂದರೆಗಳನ್ನು, ಆ ಪ್ರಾಬ್ಲಮ್ಸ್ಗಳನ್ನು ವಿ ಶುಡ್ ಫೇಸ್ ಅಂತ ಕವಿಗಳು ಹೇಳ್ತಾರೆ. ಇಟ್ ಈಸ್ ವೆನ್ ಥಿಂಗ್ಸ್ ಸೀಮ್ ವರ್ಸ್ಟ್ ದಟ್ ಯು ಮಸ್ಟ್ ನಾಟ್ ಕ್ವಿಟ್. He says, in the last line, he says, when the things seems worst, ಇನ್ನು ನನ್ನ ಕೈಯಿಂದ ಆಗುವುದೇ ಇಲ್ಲ ಅನ್ನುವಂತಹ ಪರಿಸ್ಥಿತಿ ಒಳಗೂ ಕೂಡ ವಿ ಶುಡ್ ನಾಟ್ ಕ್ವಿಟ್, ವಿ ಶುಡ್ ಸ್ಟ್ರಗಲ್, ವಿ ಶುಡ್ ಫೈಟ್, ವಿ ಶುಡ್ ಕೀಪ್ ಮೂವಿಂಗ್ ಟುವಾರ್ಡ್ಸ್ ಅವರ್ ಗೋಲ್, ವಿ ಶುಡ್ ಬಿ ಕ್ರಾಲಿಂಗ್ ಟು ರೀಚ್ ಅವರ್ ಗೋಲ್. ನಮ್ಮ ಗುರಿಯನ್ನು ಮುಟ್ಟುವುದಕ್ಕೆ ಆಗುವುದಿಲ್ಲ ಅಂತ ಅನಿಸಿದಾಗಲೇ ಬಿಡಲೇಬಾರದು. ವಿ ಶುಡ್ ಟ್ರೈ ಟು, ಇಫ್ ವಿ ಆರ್ ನಾಟ್ ಏಬಲ್ ಟು ವಾಕ್, ಇಫ್ ವಿ ಆರ್ ನಾಟ್ ಏಬಲ್ ಟು ರನ್, ಡಸಂಟ್ ಮ್ಯಾಟರ್, ಜಸ್ಟ್ ಕ್ರಾಲ್ ಟುವರ್ಡ್ಸ್ ಯುವರ್ ಗೋಲ್ ಸೋ ದ್ಯಾಟ್ ಯು ವಿಲ್ ರೀಚ್ ಯುವರ್ ಗೋಲ್ ಅಂತ ಕವಿಗಳು ಹೇಳ್ತಾರೆ. ಥ್ಯಾಂಕ್ ಯು ವೆರಿ ಮಚ್.